ನಮಸ್ಕಾರ. ಸಾಮಾನ್ಯ ವಿಜ್ಞಾನ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಅತ್ಯುಪಯುಕ್ತ ಟಾಪ್ 40 ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಈ ಒಂದು ಎಪಿಸೋಡ್ ಅನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಕೊಟ್ಟಿರುವಂತಹ ಪ್ರತಿಯೊಂದು ಪ್ರಶ್ನೆಯೂ ಕೂಡ ಮುಂಬರುವಂತಹ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತಿ ಉಪಯುಕ್ತವಾಗಿದೆ. ಅದು ಅತ್ಯಂತ ಸರಳ ವಿವರಣೆಗಳ ಜೊತೆಗೆ ನಿಮ್ಮುಂದಿಡ್ತಾ ಇದ್ದೀನಿ. ಆಲ್ ದ ಬೆಸ್ಟ್. ಟೊಬ್ಯಾಕೋ ಮೊಸಾಯಿಕ್ ವೈರಸ್ಗಳು ಒಳಗೊಂಡಿರುವುದು ಏನನ್ನು? ಸರಿಯಾದ ಉತ್ತರ ಆಪ್ಷನ್ 3, ಆರ್ಎನ್ಎ ಮತ್ತು ಪ್ರೋಟೀನ್ ಕೋಟ್ ಅಂದರೆ ಪ್ರೋಟೀನ್ ಕವಚ. ರೈಬೋ ನ್ಯೂಕ್ಲಿಯಿಕ್ ಆಸಿಡ್ ಮತ್ತು ಪ್ರೋಟೀನ್ ಕವಚಗಳನ್ನು ಟಿಎಂಇ ಅಂದರೆ ಟೊಬ್ಯಾಕೋ ಮೊಸಾಯಿಕ್ ವೈರಸ್ಗಳು ಒಳಗೊಂಡಿರುತ್ತೆ. ಸೊ 3 ಇಸ್ ದಿ ರೈಟ್ ಆನ್ಸರ್. ಜಾನ್ ಗ್ರಿಗರ್ ಮೆಂಡೆಲ್ನ ಸಂಶೋಧನೆಯನ್ನು ಪುನಃ ಶೋಧಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ 3, ಕಾರಿನ್ಸ್, ಹ್ಯೂಗೋ ಡಿವ್ರಿಸ್ ಮತ್ತು ಚರ್ಮಾರ್ಕ್. ಜಾನ್ ಗ್ರಿಗರ್ ಮೆಂಡೆಲ್ನ ಸಂಶೋಧನೆಯನ್ನು ಪುನಃ ಶೋಧಿಸಿದವರು. 3 ಇಸ್ ದಿ ರೈಟ್ ಆನ್ಸರ್. ವಿಶ್ವ ಆರೋಗ್ಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ 2, ಏಪ್ರಿಲ್ 7. ಮಾರ್ಚ್ 15 ವಿಶ್ವ ಕಾಡು ಪ್ರದೇಶ ದಿನ, ಏಪ್ರಿಲ್ 18 ವಿಶ್ವ ಪಿತ್ರಾರ್ಜಿತ ದಿನ, ಹಾಗೆ ಏಪ್ರಿಲ್ 22 ಅಂತಾರಾಷ್ಟ್ರೀಯ ಭೂ ದಿನ. ಸೊ 2 ಇಸ್ ದಿ ರೈಟ್ ಆನ್ಸರ್. ಉರುಗಗಳು ಮತ್ತು ಪಕ್ಷಿಗಳನ್ನು ಜೋಡಿಸುವ ಕೊಂಡೆಯಂತಿರುವ ಜೀವಶೇಷದ ಸಾಕ್ಷ್ಯ ಯಾವುದು? ಉರುಗ ಅಂದರೆ ಸರೀಸೃಪ. ಸೊ ಆನ್ಸರ್ ಈಸ್ ಪ್ರಾಚೀನ ಕಾಲದ ಹಕ್ಕಿ. ಪ್ರಾಚೀನ ಕಾಲದ ಹಕ್ಕಿಯನ್ನು ನಾವು ಆರ್ಕಿಯೋಪ್ಟೆರಿಕ್ಸ್ ಅಥವಾ ಪ್ರಾಚೀನ ಪಡೆಯುಳಿಕೆ ಹಕ್ಕಿ ಅಂತ ಕರಿತೀವಿ. ಇದನ್ನು ಸರೀಸೃಪ ಹಕ್ಕಿ ಅಂತಲೂ ಕೂಡ ಕರೀತಾರೆ. ಯಾಕಪ್ಪ ಅಂತೇಳಿದರೆ, ಸರೀಸೃಪ ಮತ್ತು ಹಕ್ಕಿಯ ಎರಡೂ ಲಕ್ಷಣಗಳನ್ನು ಈ ಜೀವಿ ಹೊಂದಿದೆ. ಆದ್ದರಿಂದ ಇದನ್ನು ಉರುಗ ಮತ್ತು ಪಕ್ಷಿಗಳನ್ನು ಜೋಡಿಸುವ ಕೊಂಡಿಯಂತಿರುವ ಜೀವಾವಶೇಷದ ಸಾಕ್ಷ್ಯವಾಗಿದೆ. 1861 ಜರ್ಮನಿಯ ಸೋಲೆನ್ಹಾಫೆನ್ ಹತ್ತಿರ ಇದು ಕಂಡುಬಂದಿದ್ದು. ಆರ್ಕಿಯೋಪ್ಟೆರಿಕ್ಸ್, ಆರ್ಕಿಯೋ ಅಂದರೆ ಪುರಾತನ, ಟೆರಿಕ್ಸ್ ಅಂದರೆ ರೆಕ್ಕೆಗಳು ಎಂದು ಕರೆಯಲಾದ ಈ ಪಳೆಯುಳಿಕೆ ಕಾಗೆಯ ಗಾತ್ರದಲ್ಲಿ ಇತ್ತು. ಇದರಲ್ಲಿ ನಾನು ಹೇಳಿದ ಹಾಗೆ ಸರೀಸೃಪದ ಲಕ್ಷಣಗಳಾಗಿರುವಂತಹ ಬಾಲ ಮತ್ತು ಹಲ್ಲಿದ್ರೆ, ಪಕ್ಷಿಯ ಲಕ್ಷಣಗಳಾಗಿರುವಂತಹ ಕೊಕ್ಕು ಮತ್ತು ಪುಕ್ಕವನ್ನು ಒಳಗೊಂಡಿತ್ತು. ಸೊ 2 ಇಸ್ ದಿ ರೈಟ್ ಆನ್ಸರ್. ಭಾರತದಲ್ಲಿ ಬೀಜಾಣು ವಿಜ್ಞಾನದ ತಳಹದಿ ಹಾಕಿಕೊಟ್ಟವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ, ಹೋಮಿ ಜೆ ಬಾಬಾ ಅಂದರೆ ಹೋಮಿ ಜಹಾಂಗೀರ್ ಬಾಬಾ. ಭಾರತದಲ್ಲಿ ಬೀಜಾಣು ಅಂದರೆ ಪರಮಾಣು ಶಕ್ತಿ. ಈ ಕ್ಷೇತ್ರದ ಬೆಳವಣಿಗೆಗೆ ಹೋಮಿ ಜಹಾಂಗೀರ್ ಬಾಬಾರವರ ಕೊಡುಗೆ ಅವಿಸ್ಮರಣೀಯ. 1948 ಭಾರತ ಸರ್ಕಾರ ಪರಮಾಣು ಶಕ್ತಿ ಮಂಡಳಿಯನ್ನು ಸ್ಥಾಪಿಸಿದಾಗ ಅದರ ಅಧ್ಯಕ್ಷರಾದರು. 1963 ದೇಶದ ಪ್ರಪ್ರಥಮ ಪರಮಾಣು ಶಕ್ತಿ ಕೇಂದ್ರದ ನಿರ್ಮಾಣ ಕಾರ್ಯವನ್ನು ಅವರು ತಾರಾಪುರದಲ್ಲಿ ಪ್ರಾರಂಭಿಸಿದರು. ಪರಮಾಣು ಶಕ್ತಿಯ ಶಾಂತಿಯುತ ಬಳಕೆಯ ಅಗ್ರ ಪ್ರತಿಪಾದಕರಾಗಿದ್ದ ಅವರು ಸಹಜವಾಗಿಯೇ 1955 ಜಿನೀವಾದಲ್ಲಿ ಜರುಗಿದ ಪರಮಾಣು ಶಕ್ತಿಯ ಶಾಂತಿಯುತ ಬಳಕೆಯ ಅಂತಾರಾಷ್ಟ್ರೀಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಸೊ ವಿ ಇಸ್ ದಿ ರೈಟ್ ಆನ್ಸರ್. ಹ್ಯಾಲೋಫೈಟ್ಗಳು ಎಲ್ಲಿ ಬೆಳೆಯುತ್ತವೆ? ಸರಿಯಾದ ಉತ್ತರ ಆಪ್ಷನ್ 4, ಸಮುದ್ರ ತೀರ. ಅತ್ಯಂತ ಹೆಚ್ಚು ಉಪ್ಪಿನಂಶ ಇರುವ ನೀರಿನಲ್ಲಿ ಬೆಳೆಯುವ ಸಸ್ಯಗಳನ್ನೇ ನಾವು ಹ್ಯಾಲೋಫೈಟ್ ಅಂತೇಳಿ ಕರಿತೀವಿ. ಭೂಮಿಯ ಮೇಲಿನ ಒಟ್ಟು ಸಸ್ಯ ಪ್ರಭೇದಗಳಲ್ಲಿ ಹ್ಯಾಲೋಫೈಟ್ಗಳ ಪ್ರಮಾಣ ಕೇವಲ 2% ಮಾತ್ರ. ಇವು ಸಮುದ್ರ ತೀರಗಳಲ್ಲಿ ಬೆಳೆಯುತ್ತವೆ, ಕಾರಣ ಉಪ್ಪಿನಂಶ ಇರೋದ್ರಿಂದ. 4 ಇಸ್ ದಿ ರೈಟ್ ಆನ್ಸರ್. ಪ್ರಾಣಿಗಳಲ್ಲಿ ಪರಿಚಲನಾ ವ್ಯೂಹದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ 3, ಆಂಜಿಯೋಲಜಿ. ಪ್ರಾಣಿಗಳಲ್ಲಿ ಪರಿಚಲನಾ ವ್ಯೂಹದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಆಂಜಿಯೋಲಜಿ ಅಂತಾರೆ. ಇನ್ನು ಕೋರ್ಕಾಲಜಿ ಅಂದರೆ ಮೃದ್ವಸ್ಥಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ. ಕೋರಿಕೋಲಜಿ ಅಂದರೆ ಮೃದ್ವಂಗಿಗಳ ಚಿಪ್ಪುಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ. ಸೊ 3 ಇಸ್ ದಿ ರೈಟ್ ಆನ್ಸರ್. ಕ್ರಯೋಬಯಾಲಜಿ ಅಂದರೆ, ಕ್ರಯೋಬಯಾಲಜಿ ಅಂತಂದರೆ ಸತ್ತ ಜಲಚರ ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವೇ ಕ್ರಯೋಬಯಾಲಜಿ. ಮೂಳೆಗಳ ಕೀಲುಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಆರ್ಥೋಲಜಿ ಅಂತಾರೆ. ಮೀನುಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಇಕ್ಥಿಯೋಲಜಿ. ಪರಾವಲಂಬಿ ಹುಳುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಹೆಲ್ಮಿಂಥೋಲಜಿ ಅಂತೇಳಿ ಕರೀತಾರೆ. ಸೊ 2 ಇಸ್ ದಿ ರೈಟ್ ಆನ್ಸರ್. ಹೊಟ್ಟೆಯ ಎಕ್ಸ್ರೇ ಪರೀಕ್ಷೆಗೆ ಮೊದಲು ಒಬ್ಬ ರೋಗಿಗೆ ಬೇರಿಯಂನ್ನು ಸೂಕ್ತ ರೂಪದಲ್ಲಿ ನೀಡಲಾಗುತ್ತದೆ, ಏಕೆಂದರೆ ಬೇರಿಯಂ ಎಕ್ಸ್ರೇಯನ್ನು ಉತ್ತಮವಾಗಿ ಹೀರಿಕೊಳ್ಳುತ್ತದೆ. ಆದ್ದರಿಂದ ಚಿತ್ರದಲ್ಲಿನ ಇತರೆ ಭಾಗಗಳಿಂದ ಹೊಟ್ಟೆಯ ಭಾಗ ಸ್ಫುಟವಾಗಿ ಕಾಣುತ್ತದೆ. ಬೇರಿಯಂ ಅನ್ನುವುದು ಶುಷ್ಕ ಬಿಳಿಯ ಸೀಮೆಸುಣ್ಣ ಪುಡಿಯಂತಹ ಪುಡಿ. ಇದನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಕುಡಿಸಲಾಗುತ್ತದೆ. ಇದು ಜೀರ್ಣಾಂಗ ವ್ಯೂಹದ, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳಿನ ಒಳಭಾಗದಲ್ಲಿ ಅಂಟಿಕೊಳ್ಳುತ್ತದೆ. ಎಕ್ಸ್ರೇಯನ್ನು ಹಾಯಿಸಿದಾಗ ಫಿಲ್ಮ್ನಲ್ಲಿ ಬಣ್ಣದಲ್ಲಿ ಬೇರಿಯಂ ಕಂಡುಬರುತ್ತದೆ. ಇದರಿಂದ ಜೀರ್ಣಾಂಗ ವ್ಯೂಹದ ಒಳಪದರ, ಗಾತ್ರ, ಭಾಗಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಸೊ ಸಿ ಇಸ್ ದಿ ರೈಟ್ ಆನ್ಸರ್. ಶುದ್ಧ ಚಿನ್ನ ಏನಾಗಿರುತ್ತೆ? ಕ
ಕಬ್ಬಿಣಕ್ಕಿಂತ ಮಿದು. ಶುದ್ಧ ಚಿನ್ನ ಕಬ್ಬಿಣಕ್ಕಿಂತ ಮಿದು, ಆದ್ದರಿಂದ ಇದನ್ನು ಆಭರಣಗಳ ತಯಾರಿಕೆಗೆ ಬಳಸಲಾಗುವುದಿಲ್ಲ. ಆಭರಣಗಳನ್ನು ಮಾಡಬೇಕಾದ್ರೆ ಚಿನ್ನಕ್ಕೆ ತಾಮ್ರವನ್ನು ಬೆಳೆಸ್ತಾರೆ, ಆಗ ಗಟ್ಟಿತನ ಉಂಟಾಗಿ ಮೆರುಗು ಕೂಡ ಹಾಗೆಯೇ ಉಳ್ಕೊಳ್ಳುತ್ತೆ, ಬೇಕಾದ ಆಕಾರವನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಬಿ ಈಸ್ ದಿ ರೈಟ್ ಆನ್ಸರ್. ಭೌತ ವಸ್ತುಗಳ ವಿರೂಪವಾಗುವಿಕೆಯನ್ನು ಅಭ್ಯಸಿಸುವ ಶಾಸ್ತ್ರ ರಿಯಾಲಜಿ. ಸೊ ಟು ಈಸ್ ದಿ ರೈಟ್ ಆನ್ಸರ್. ಯಾವುದನ್ನು ಪತ್ತೆ ಹಚ್ಚಲು ಬೈ ಯೂನಿಟ್ ಪರೀಕ್ಷೆ ನಡೆಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ 4. ಒಂದು ದ್ರವದಲ್ಲಿರುವ ಪ್ರೋಟೀನ್ ಪ್ರಮಾಣವನ್ನು ಪತ್ತೆ ಹಚ್ಚಲಿಕ್ಕೆ ಬೈ ಯೂನಿಟ್ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಬೈ ಯೂನಿಟ್ ಅನ್ನೋದು ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಿಶ್ರಣವಾಗಿರುವ ಕಾಪರ್ ಸಲ್ಫೇಟ್. ಒಂದು ವೇಳೆ ಈ ಪ್ರೋಟೀನ್ ಇತ್ತು ಅಂದರೆ ಬೈ ಯೂನಿಟ್ ದ್ರಾವಣವನ್ನು ಹಾಕಿದಾಗ ನೀಲಿ ಬಣ್ಣದಿಂದ ಗುಲಾಬಿ ಬಣ್ಣಕ್ಕೆ ತಿರುಗುತ್ತೆ, ಆಗಲ್ಲಿ ಪ್ರೋಟೀನ್ ಇದೆ ಅಂತೇಳಿ ಅರ್ಥ. ಸೊ 4 ಈಸ್ ದಿ ರೈಟ್ ಆನ್ಸರ್. ಗ್ಲೂಕೋಸ್ ಪರೀಕ್ಷೆಗೆ ಉಪಯೋಗಿಸುವ ದ್ರಾವಣ ಯಾವುದು? ಸರಿಯಾದ ಉತ್ತರ ಆಪ್ಷನ್ 1 ಬೆನೆಡಿಕ್ಟ್ ದ್ರಾವಣ. ಗ್ಲೂಕೋಸ್ ಪರೀಕ್ಷೆಗೆ ಬೆನೆಡಿಕ್ಟ್ ದ್ರಾವಣವನ್ನು ಉಪಯೋಗಿಸ್ತಾರೆ. ಅದೇ ಪಿಷ್ಟ ಪರೀಕ್ಷೆಗೆ ಅಯೋಡಿನ್ ದ್ರಾವಣ. ಕೊಬ್ಬು ಮತ್ತು ಎಣ್ಣೆಯನ್ನು ಪತ್ತೆ ಹಚ್ಚಲಿಕ್ಕೆ ಎಮಲ್ಷನ್ ಅನ್ನು ಉಪಯೋಗಿಸ್ತೀವಿ. ಹಾಗೆ ಬೈರೇಟ್ ಈಗಾಗಲೇ ಹೇಳಿದ್ದೀನಿ, ಪ್ರೋಟೀನ್ ಪರೀಕ್ಷೆಗೆ ಉಪಯೋಗಿಸುವಂಥ ದ್ರಾವಣ. ಸೊ 1 ಈಸ್ ದಿ ರೈಟ್ ಆನ್ಸರ್. ಅನಕೊಂಡ ಎಂಬುದು ಏನು? ಅನಕೊಂಡ ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಜಾತಿಯ ಹಾವು. ಅನಕೊಂಡ ಎಂಬುದು ಒಂದು ಜಾತಿಯ ಹಾವು. ಹಾವುಗಳು ಸರೀಸೃಪ ವರ್ಗಕ್ಕೆ ಸೇರಿದ ಕಶೇರುಕ ಪ್ರಾಣಿ. ಈ ವರ್ಗದ ಲಕ್ಷಣ ಏನಪ್ಪ ಅಂತಂದ್ರೆ ಉದ್ದನೆಯ ದೇಹ, ಒಣ ಚರ್ಮ, ಫಲಕಗಳಿಂದಾಗಿರುವಂತಹ ಹೊರಕಂಕಾಲ ವ್ಯವಸ್ಥೆಯನ್ನು ಹೊಂದಿರೋದು. ಸೊ 1 ಈಸ್ ದಿ ರೈಟ್ ಆನ್ಸರ್. ಬೆಸುಗೆ ಕಾರ್ಯದಲ್ಲಿ ಕೆಳಕಂಡ ಯಾವುದನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಅಸಿಟಲೀನ್. ಅಸಿಟಲೀನ್ ಆಲ್ಕೈನ್ ಸರಣಿಯ ಒಂದು ಪ್ರಥಮ ಸದಸ್ಯ. ಇದರ ಅಣುಸೂತ್ರ C2H2. ಇದನ್ನು ಈಥೀನ್ ಅಂತಲೂ ಕೂಡ ಕರೀತಾರೆ. ಇದೊಂದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ತ್ರಿಬಂಧವನ್ನು ಹೊಂದಿದೆ. ಸೊ ಸಿ ಈಸ್ ದಿ ರೈಟ್ ಆನ್ಸರ್. ವಾಯುಭಾರ ಮಾಪಕವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ 4 ಟಾರ್ಸೆಲ್ಲಿ. ವಾತಾವರಣದ ಒತ್ತಡ ಅಳೆಯಲು ವಾಯುಭಾರ ಮಾಪಕ ಮೀನ್ಸ್ ಬ್ಯಾರೋಮೀಟರ್ನ ಬಳಸಲಾಗುತ್ತದೆ. ದ್ರವ ಮತ್ತು ಅನಿಲಗಳ ಒತ್ತಡವನ್ನು ಅಳೆಯಲು ಮಾನೋಮೀಟರ್ ಬಳಸ್ತಾರೆ. ವಾಯುಭಾರ ಮಾಪಕದಲ್ಲಿ ವಾಯುವು ಪಾದರಸದ ಮೇಲೆ ಒತ್ತಡ ಹಾಕಿ ಅದು ನಳಿಕೆಯಲ್ಲಿ ಮೇಲೆ ಇರುವಂತೆ ಮಾಡುತ್ತದೆ. ಪಾದರಸದ ಬಾರೋಮೀಟರ್ನ ಆವಿಷ್ಕರಿಸಿದ ವಿಜ್ಞಾನಿ ಟಾರಿಸೆಲ್ಲಿ. ಇವನು ಇಟಲಿ ದೇಶದ ಭೌತವಿಜ್ಞಾನಿ. ಸೊ 4 ಈಸ್ ದಿ ರೈಟ್ ಆನ್ಸರ್. ವಿದ್ಯುತ್ ವಲಯ ತಂತಿ ಸುರುಳಿಯಲ್ಲಿ ಉಪಯೋಗಿಸುವ ಮಿಶ್ರ ಲೋಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ 2 ನೈಕ್ರೋಮ್. ಕಬ್ಬಿಣ, ನಿಕ್ಕಲ್ ಮತ್ತು ಕ್ರೋಮಿಯಂಗಳ ಮಿಶ್ರ ಲೋಹವೇ ಈ ನೈಕ್ರೋಮ್. ಇದರ ದ್ರವಣ ಬಿಂದು ಮತ್ತು ವಿದ್ಯುತ್ ರೋಧತೆ ತುಂಬ ಅಧಿಕವಾಗಿರುತ್ತೆ, ಆದ್ದರಿಂದ ಇದರ ಮೂಲಕ ವಿದ್ಯುತ್ ಸರಾಗವಾಗಿ ಹರಿಯೋದಿಲ್ಲ, ಯಾಕಂದರೆ ರೋಧತೆ ಹೆಚ್ಚಾಗಿರೋದ್ರಿಂದ. ವಿದ್ಯುತ್ ಶಕ್ತಿ ಆಗ ಉಷ್ಣ ಶಕ್ತಿಯಾಗಿ ಪರಿವರ್ತನೆಯಾಗಿ ಶಾಖ ಬಿಡುಗಡೆಯಾಗುತ್ತೆ. ಸೊ 2 ಈಸ್ ದಿ ರೈಟ್ ಆನ್ಸರ್. ಸ್ಟೀಲ್ನಲ್ಲಿ ಕಬ್ಬಿಣ ಜೊತೆ ಇರುವ ಮತ್ತೊಂದು ಲೋಹ ಅಥವಾ ಅಲೋಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ 4 ಕಾರ್ಬನ್. ಕಾರ್ಬನ್ ಎಂಬಂತಹ ಒಂದು ಅಲೋಹ ಇರುತ್ತೆ. ಸೊ ಸ್ಟೀಲ್ ಅಂದರೆ ಉಕ್ಕು. ಕಲೆರಹಿತ ಉಕ್ಕಿನಲ್ಲಿ ನಾವು ನಿಕ್ಕಲ್ಲು ಕ್ರೋಮಿಯಂನ್ನು ನೋಡ್ತೀವಿ, ಆದರೆ ಉಕ್ಕಿನಲ್ಲಿ ಇರುವಂಥದ್ದು ಕಬ್ಬಿಣ ಮತ್ತು ಕಾರ್ಬನ್. ಸೊ 4 ಈಸ್ ದಿ ರೈಟ್ ಆನ್ಸರ್. ಒಂದು ವಸ್ತುವಿನ ಭಾರ ಅತ್ಯಧಿಕವಾಗಿರುವುದು ಎಲ್ಲಿ? ನಿರ್ವಾತದಲ್ಲಿ. ಒಂದು ವಸ್ತುವಿನ ತೂಕ ಅಥವಾ ಭಾರವು ವಸ್ತುವಿನ ರಾಶಿ ಮತ್ತು ಗುರುತ್ವ ವೇಗೋತ್ಕರ್ಷವನ್ನು ಅವಲಂಬಿಸಿರುತ್ತೆ. ಆದ್ದರಿಂದ ವಸ್ತುವಿನ ತೂಕ ನಿರ್ವಾತದಲ್ಲಿ ಅತ್ಯಧಿಕವಾಗಿರುತ್ತೆ. ಸೊ ಡಿ ಈಸ್ ದಿ ರೈಟ್ ಆನ್ಸರ್. ಅಂಡಾಶಯದ ಹಳದಿ ಬಣ್ಣದ ಕಾರ್ಪಸ್ ಲ್ಯೂಟಿಯಂನಿಂದ ಬಿಡುಗಡೆಯಾಗುವ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ 3 ಪ್ರೊಜೆಸ್ಟಿರಾನ್. ಪ್ರೊಜೆಸ್ಟಿರಾನ್ ಗರ್ಭಕೋಶದಲ್ಲಿ ಗರ್ಭಧಾರಣೆಗೆ ಅಗತ್ಯವಾದ ವಿವಿಧ ಬದಲಾವಣೆಗಳು ಉಂಟಾಗಲು ಕಾರಣವಾಗುವಂತಹ ಒಂದು ಹಾರ್ಮೋನು. ಈಸ್ಟ್ರಡಯಾಲ್ ಹೆಣ್ಣಿನ ಲಕ್ಷಣಗಳ ಬೆಳವಣಿಗೆಗೆ ಕಾರಣವಾಗುವಂತಹ ಹಾರ್ಮೋನು. ಇನ್ನು ಟೆಸ್ಟೋಸ್ಟಿರಾನ್ ಪುರುಷರಲ್ಲಿ ಬಿಡುಗಡೆಯಾಗುವಂತಹ, ಪುರುಷರ ಲಕ್ಷಣಕ್ಕೆ ಕಾರಣವಾಗುವಂತಹ ಹಾರ್ಮೋನು. ಇನ್ಸುಲಿನ್ ಮೇಧೋಜೀರ್ಘ ಗ್ರಂಥಿಯಲ್ಲಿರುವಂತಹ ಲಾಂಗರ್ಹ್ಯಾನ್ಸ್ನ ಕಿರುದ್ವೀಪಗಳು ಬಿಡುಗಡೆ ಮಾಡುವಂತಹ ಒಂದು ಹಾರ್ಮೋನು. ಇದು ರಕ್ತದಲ್ಲಿ ಮತ್ತು ಮೂತ್ರದಲ್ಲಿ ಗ್ಲೂಕೋಸ್ನ ಪ್ರಮಾಣವನ್ನು ನಿಯಮಿತವಾಗಿ ಕಾಪಾಡುತ್ತದೆ. ಸೊ 3 ಈಸ್ ದಿ ರೈಟ್ ಆನ್ಸರ್. ಪ್ಯಾರಾಸಿಟಮಾಲ್ ಎಂಬುದು ಒಂದು ಜ್ವರ ನಿವಾರಕ. ಜ್ವರವನ್ನು ಕಡಿಮೆ ಮಾಡುವ ಹಾಗೂ ನೋವು ನಿವಾರಕ ಔಷಧಿಯೇ ಪ್ಯಾರಾಸಿಟಮಾಲ್. ಇದರ ರಾಸಾಯನಿಕ ಹೆಸರು ಅಸಿಟಮಿನೋಫೆನ್. ಸೊ ಎ ಈಸ್ ದಿ ರೈಟ್ ಆನ್ಸರ್.
ಸೊನ್ನೆ ರೋಧವಿರುವ ವಸ್ತುಗಳನ್ನು ಡ್ಯಾಶ್ ಎನ್ನುವರು. ಸರಿಯಾದ ಉತ್ತರ ಆಪ್ಷನ್ 3, ಸೂಪರ್ ಕಂಡಕ್ಟರ್ ಅಂತ ಕರೀತಾರೆ. ಕೆಲವು ಲೋಹ ಮತ್ತು ಸಂಯುಕ್ತಗಳ ತಾಪ ನಿರ್ದಿಷ್ಟ ತಾಪಕ್ಕಿಂತ ಕಡಿಮೆಯಾದಾಗ ವಿದ್ಯುತ್ ರೋಧ ಕಡಿಮೆಯಾಗುತ್ತಾ ಹೋಗುತ್ತದೆ. ಒಂದು ನಿಗದಿತ ತಾಪದಲ್ಲಿ ರೋಧ ಸೊನ್ನೆಯಾಗುತ್ತೆ, ಅದನ್ನೇ ಸೂಪರ್ ಕಂಡಕ್ಟರ್ ಅಂತ ಹೇಳಿ ಕರೀತಾರೆ. ಸೊ 3 ಇಸ್ ದಿ ರೈಟ್ ಆನ್ಸರ್. ಇನ್ನು ಕಂಡಕ್ಟರ್ ಅಂದರೆ ವಾಹಕ, ಸಂಪೂರ್ಣವಾಗಿ ವಿದ್ಯುತ್ತನ್ನು ಬಿಟ್ಕೊಡೋದು. ಸೆಮಿ ಕಂಡಕ್ಟರ್ ಅಂದರೆ ಅರೆವಾಹಕ, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಬಿಟ್ಕೊಡುತ್ತೆ. ಇನ್ಸುಲೇಟರ್ ಅವಾಹಕ, ವಿದ್ಯುತ್ತನ್ನು ಬಿಟ್ಕೊಡೋದಿಲ್ಲ. ಸೊ 3 ಇಸ್ ದಿ ರೈಟ್ ಆನ್ಸರ್. ಕೆಳಗಿನ ವಾಕ್ಯಗಳಲ್ಲಿ ಪದಗಳು ಕ್ರಮಬದ್ಧವಾಗಿಲ್ಲ. ಗೆರೆ ಎಳೆದು ಸೂಚಿಸಿರುವ ಭಾಗಗಳನ್ನು ಹೊಂದಿಸಿ ಅವುಗಳ ಅನುಕ್ರಮಗಳನ್ನು ಗುರುತಿಸಿ. ಪ್ರಶ್ನೆ ಸಂಖ್ಯೆ 23-28. ಮರಗಳ ಬಡ್ಡೆ ಮಾತ್ರ, ವನ ಇದ್ದದಕ್ಕೆ ಉಳಿದ, ಕೊಯ್ದು ಬಿಟ್ಟಿದ್ದ, ಗುರುತೆಂದರೆ ಗರಗಸದಿಂದ. ಹಾಗಾದರೆ ಇದನ್ನ ಕ್ರಮವಾಗಿ ಜೋಡಿಸಿ ಬರೆದ್ರೆ QSRP, ವನ ಇದ್ದದಕ್ಕೆ ಉಳಿದ ಗುರುತೆಂದರೆ ಗರಗಸದಿಂದ ಕೊಯ್ದು ಬಿಟ್ಟಿದ್ದ ಮರಗಳ ಬಡ್ಡೆ ಮಾತ್ರ. ನೋಡಿ ಈಗ ಎಷ್ಟು ಕರೆಕ್ಟ್ ಅಂತ ಅನ್ಸುತ್ತೆ. ಸೊ 3 ಇಸ್ ದಿ ರೈಟ್ ಆನ್ಸರ್. ಗುರಿ ತಲುಪಲು ಸಾಧ್ಯ, ದೂರವಾದರೂ ಸಾಗಬಲ್ಲವೆಂಬ ಪಯಣದ ಹಾದಿ ಎಷ್ಟೇ ಧೈರ್ಯ ಇದ್ದವರು ಮಾತ್ರ. ಹಾಗಾದರೆ ಇದನ್ನು ನಾವು ಹೇಗೆ ಬರೀಬೋದು? RQSP, ಪಯಣದ ಹಾದಿ ಎಷ್ಟೇ ದೂರವಾದರೂ ಸಾಗಬಲ್ಲವೆಂಬ ಧೈರ್ಯ ಇದ್ದವರು ಮಾತ್ರ ಗುರಿ ತಲುಪಲು ಸಾಧ್ಯ. ಸೊ 2 ಇಸ್ ದಿ ರೈಟ್ ಆನ್ಸರ್. ದುಬಾರಿ ವಸ್ತುಗಳನ್ನೆಲ್ಲ ಸಂಗ್ರಹಿಸಬೇಕಾಗಿರುವುದು ಬದುಕಿನಲ್ಲಿ ನಾವು ಸುಂದರ ಕ್ಷಣಗಳನ್ನೇ ಹೊರತು. ಸರಿಯಾದ ಉತ್ತರ ಆಪ್ಷನ್ 2, RQSP. ಬದುಕಿನಲ್ಲಿ ನಾವು ಸಂಗ್ರಹಿಸಬೇಕಾಗಿರುವುದು ಸುಂದರ ಕ್ಷಣಗಳನ್ನೇ ಹೊರತು ದುಬಾರಿ ವಸ್ತುಗಳನ್ನಲ್ಲ. ಸೊ 2 ಇಸ್ ದಿ ರೈಟ್ ಆನ್ಸರ್. ಜೀವನದಲ್ಲಿ ಯಶಸ್ಸು ಯಾರು ಸದಾ ಸಾಧಿಸುತ್ತಾರೆ? ಚೈತನ್ಯಶಾಲಿಗಳು ಅವರು. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ 1, QSPR. ಯಾರು ಸದಾ ಚೈತನ್ಯಶಾಲಿಗಳೋ ಅವರು ಜೀವನದಲ್ಲಿ ಯಶಸ್ಸು ಸಾಧಿಸುತ್ತಾರೆ. ಸೊ 1 ಇಸ್ ದಿ ರೈಟ್ ಆನ್ಸರ್. ಕಲಿಯುತ್ತಾರೆ ತಮ್ಮ ಶತ್ರುಗಳಿಂದಲೂ ಅನೇಕ ವಿಷಯಗಳನ್ನು ವಿವೇಕಿಗಳು ಮಾತ್ರ. ಸರಿಯಾಗಿ ಜೋಡಿಸಿ ಬರೆದ್ರೆ SQRP, ವಿವೇಕಿಗಳು ಮಾತ್ರ ತಮ್ಮ ಶತ್ರುಗಳಿಂದಲೂ ಅನೇಕ ವಿಷಯಗಳನ್ನು ಕಲಿಯುತ್ತಾರೆ. ಸೊ 3 ಇಸ್ ದಿ ರೈಟ್ ಆನ್ಸರ್. ಪ್ರಯತ್ನಿಸಿದ್ದೀರಿ, ಸಹಾಯ ಮಾಡಿ, ನಿಮಗೆ ಸಹಾಯ ಮಾಡಲಾಗದಿದ್ದರೆ, ನೋಯಿಸಲು ಸಾಧ್ಯವಾದರೆ. ಸರಿಯಾದ ಉತ್ತರ ಆಪ್ಷನ್ 4, SQRP. ಸಾಧ್ಯವಾದರೆ ಸಹಾಯ ಮಾಡಿ, ನಿಮಗೆ ಸಹಾಯ ಮಾಡಲಾಗದಿದ್ದರೆ ನೋಯಿಸಲು ಪ್ರಯತ್ನಿಸದಿರಿ. ಸೊ 4 ಇಸ್ ದಿ ರೈಟ್ ಆನ್ಸರ್. ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕವಾದ ಪದಗಳನ್ನು ಗುರುತಿಸಿ. ಪ್ರಶ್ನೆ ಸಂಖ್ಯೆ 29-33. ಸಾಕ್ಷರತೆ ಇದರ ವಿರುದ್ಧ ಪದ, ನಿರಕ್ಷರತೆ 2 ಇಸ್ ದಿ ರೈಟ್ ಆನ್ಸರ್. ಅನುಮತಿಸು, ನಿರಾಕರಿಸು 4 ಇಸ್ ದಿ ರೈಟ್ ಆನ್ಸರ್. ಆರೋಹಣ, ಸರಿಯಾದ ಉತ್ತರ ವಿರುದ್ಧ ಪದ ಅವರೋಹಣ. ಆರೋಹಣ ಅಂದರೆ ಏರಿಕೆ ಕ್ರಮ, ಅವರೋಹಣ ಅಂದರೆ ಇಳಿಕೆ ಕ್ರಮ. ಆಯುಧ, ನಿರಾಯುಧ 2 ಇಸ್ ದಿ ರೈಟ್ ಆನ್ಸರ್. ಶವನ, ಉಲ್ಬಣ 2 ಇಸ್ ದಿ ರೈಟ್ ಆನ್ಸರ್. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಸಮಾನವಾದ ಅಂಶವಿರುವ ಮೂರು ಪದಗಳಿವೆ, ಒಂದು ಪದ ಭಿನ್ನವಾಗಿದೆ, ಆ ಪದವನ್ನು ಗುರುತಿಸಿ. ಪ್ರಶ್ನೆ ಸಂಖ್ಯೆ 34-38. ಇಟ್ಟಿಗೆಯ ರಾಶಿ, ಮರಳಿನ ರಾಶಿ, ಧಾನ್ಯಗಳ ರಾಶಿ, ಕಲ್ಲುಗಳ ರಾಶಿ. ಹಾಗಾದರೆ ಸರಿ ಉತ್ತರ ಧಾನ್ಯಗಳ ರಾಶಿ. ಯಾಕಪ್ಪ ಅಂತ ಹೇಳಿದ್ರೆ, ಈ ಇಟ್ಟಿಗೆ, ಮರಳು, ಕಲ್ಲು ಇವನ್ನೆಲ್ಲ ಮನೆ ಕಟ್ಟಲಿಕ್ಕೆ, ಕಟ್ಟಡಗಳನ್ನು ಕಟ್ಟಲಿಕ್ಕೆ ಉಪಯೋಗಿಸುವಂಥದ್ದು. ಧಾನ್ಯಗಳು ಒಂದು ಆಹಾರ ಪದಾರ್ಥ. ಸೊ ಇದು ಗುಂಪಿಗೆ ಸೇರ್ತಿರುವಂಥ ಪದ. 3 ಇಸ್ ದಿ ರೈಟ್ ಆನ್ಸರ್. ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ್ಮ ಪ್ರಭುದೇವ, ಚಾಮರಸ. ಚಾಮರಸ, ಯಾಕಂದರೆ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ್ಮ ಪ್ರಭುದೇವ ವಚನಕಾರರು. ಹಾಗಾಗಿ ಗುಂಪಿಗೆ ಸೇರ್ತಿರುವಂಥದ್ದು ಚಾಮರಸ. 4 ಇಸ್ ದಿ ರೈಟ್ ಆನ್ಸರ್. ಕುವೆಂಪು ಶಿವರಾಮ್ ಕಾರಂತ, ಲಂಕೇಶ್ ಮತ್ತು ಗಿರೀಶ್ ಕಾರ್ನಾಡ. ಸರಿಯಾದ ಉತ್ತರ ಲಂಕೇಶ್, ಗುಂಪಿಗೆ ಸೇರದೇ ಇರುವಂಥವ್ರು. ಕಾರಣ, ಕುವೆಂಪು ಶಿವರಾಮ್ ಕಾರಂತ ಮತ್ತು ಗಿರೀಶ್ ಕಾರ್ನಾಡಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ್ರೆ ಲಂಕೇಶ್ ಅವರಿಗೆ ದೊರಕಿಲ್ಲ. ಸೊ 3 ಇಸ್ ದಿ ರೈಟ್ ಆನ್ಸರ್. ಅಣ್ಣ, ಅಕ್ಕ, ತಂಗಿ, ಮಾವ. ನೋಡಿದ ತಕ್ಷಣ ಗೊತ್ತಾಗತ್ತೆ ಗುಂಪಿಗೆ ಸೇರೋದು ಮಾವ, ಸೇರದೇ ಇರೋದು. ಸೊ 4 ಇಸ್ ದಿ ರೈಟ್ ಆನ್ಸರ್.
ಅಣ್ಣ ಅಕ್ಕ ತಂಗಿ ಒಂದೇ ಸಂಬಂಧವಾಗಿದ್ದರೆ ಮಾವ ಬೇರೆ ಸಂಬಂಧವನ್ನು ತೋರಿಸುತ್ತೆ. ಹಾಗಾಗಿ 4 ಇಸ್ ದಿ ರೈಟ್ ಆನ್ಸರ್. ಕವಿ ಚಕ್ರವರ್ತಿ ಕವಿತಾ ಗುಣಾರ್ಣವಂ ಕರ್ನಾಟಕ ಕವಿಚೂತವನ ಚೈತ್ರ ಕವಿರಾಜ ಮಾರ್ಗ. ಇಲ್ಲಿ ಕವಿರಾಜ ಮಾರ್ಗ ಯಾಕಂದರೆ ಕವಿ ಚಕ್ರವರ್ತಿ ಕವಿತಾ ಗುಣಾರ್ಣವಂ ಕರ್ನಾಟಕ ಕವಿಚೂತವನ ಚೈತ್ರ ಇದೆಲ್ಲ ಬಿರುದುಗಳು. ಕವಿರಾಜ ಮಾರ್ಗ ಒಂದು ಕೃತಿ. ಸೊ 4 ಇಸ್ ದಿ ರೈಟ್ ಆನ್ಸರ್. ನಜ ಭಜ ಜಂ ಜರಂ ಈ ಗಣ ವಿನ್ಯಾಸವಿರುವ ವೃತ್ತ ಚಂಪಕ ಮಾಲಾ ವೃತ್ತ. ಸೊ 3 ಇಸ್ ದಿ ರೈಟ್ ಆನ್ಸರ್. ಉತ್ಪಲ ಮಾಲಾ ವೃತ್ತ ಇದರ ಗಣ ವಿನ್ಯಾಸ ಭರಂ ನಭ ಭಂ ರಲಗಂ ಮರ ಬನ ಯಯಯ ಇದು ಶ್ರದ್ಧರ ವೃತ್ತ. ಮಸಜಂ ಸತಂ ತಗಂ ಶಾರ್ದೂಲ ವಿರ್ಕಟಿತ ವೃತ್ತ. ನಜ ಭಜ ಜಂ ಜರಂ ಚಂಪಕ ಮಾಲಾ ವೃತ್ತ. ಹಾಗಾಗಿ 2 ಇಸ್ ದ ರೈಟ್ ಆನ್ಸರ್. ಇಲ್ಲಿಗೆ 40 ಪ್ರಶ್ನೆಗಳ ವಿಜ್ಞಾನ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಎಪಿಸೋಡ್ ಮುಕ್ತಾಯವಾಗ್ತಾ ಇದೆ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕವಾಗಿರುವಂಥ ಧನ್ಯವಾದಗಳು. ಆಲ್ ದ ಬೆಸ್ಟ್. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ನಾಳಿನ ಪ್ರಚಲಿತ ಘಟನೆಯ ವಿದ್ಯಮಾನದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.